ಆಕಾಶವಾಣಿ ಹಾಡು ಮಾತಾಡು ಮಕ್ಕಳ ಕ್ರಿಯಾಶೀಲ ಕಲಿಕಾ ಸರಣಿ. ಸಂಗೀತ ಸಂಯೋಜನೆ ಪ್ರವೀಣ್ ಡಿ ರಾವ್. ಸಂವಹನ ವಿನ್ಯಾಸ ಡಾಕ್ಟರ್ ಎನ್ ರಘು. ನಿರ್ಮಾಣ ಎಸ್ಆರ್ ಭಟ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ಕೇಳಿ ಹಾಡು ಮಾತಾಡು. ಹಾಡು ಮಾತಾಡು ಸರಣಿ ಕಾರ್ಯಕ್ರಮದ ಉದ್ದಕ್ಕೂ ಭಾಗವಹಿಸ್ತಾ ಮುದ್ದು ಮುದ್ದಾಗಿ ನಾವು ಹೇಳ್ಕೊಟ್ಟ ಹಾಡುಗಳನ್ನು ಹಾಡಿ ವಿಡಿಯೋ ಮಾಡಿ ನಮಗೆ ಕಳಿಸ್ಕೊಡ್ತಾ ಇರೋ ನಮ್ಮ ನೆಚ್ಚಿನ ಪುಟಾಣಿಗಳಿಗೆಲ್ಲ ನಿಮ್ಮ ಪ್ರೀತಿಯ ರಘು ಮಾಮನ ಶುಭೋದಯ. ಗುಡ್ ಮಾರ್ನಿಂಗ್. ಇವತ್ತಿನಿಂದ ನಾನು ನಿಮ್ಮನ್ನ ಪುಟಾಣಿಗಳೇ ಅಂತ ಕರೆಯಲ್ಲ, ಪುಟಾಣಿ ಸ್ನೇಹಿತರೇ ಅಂತ ಕರಿತೀನಿ. ಯಾಕಂದ್ರೆ ಈವರೆಗೆ 10 ಕಾರ್ಯಕ್ರಮ ಕೇಳೋ ಹೊತ್ತಿಗೆ ನಾನು ನೀವು ಫ್ರೆಂಡ್ಸ್ ಆಗ್ಬಿಟ್ಟಿದೀವಲ್ವಾ, ಅದಕ್ಕೆ ಮತ್ತೆ ಪುಟಾಣಿ ಸ್ನೇಹಿತರೇ ಅಂತ ಕರೆಯೋದು. ನೀವುಗಳೆಲ್ಲ ಅದೆಷ್ಟು ಆಸಕ್ತಿಯಿಂದ ಈ ಕಾರ್ಯಕ್ರಮ ಕೇಳ್ತಾ ಇದ್ದೀರಿ, ಹಾಡುಗಳನ್ನು ಕಲಿತಾ ಇದ್ದೀರಿ ಅನ್ನೋದು ನನಗೆ ನೀವು ಕಳಿಸೋ ವಿಡಿಯೋಗಳಿಂದಲೇ ಗೊತ್ತಾಗ್ತಾ ಇದೆ. ಶುಭ್ರವಾದ ಬಟ್ಟೆ ಹಾಕ್ಕೊಂಡು ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಉತ್ಸಾಹದಿಂದ ವಿಡಿಯೋ ರೆಕಾರ್ಡ್ ಮಾಡ್ತಿರೋ ಅಮ್ಮನೋ ಅಪ್ಪನೋ ಸ್ಟಾರ್ಟ್ ಅಂದ ತಕ್ಷಣ ಬಹಳ ಚೆನ್ನಾಗಿ ಧೈರ್ಯವಾಗಿ ನೀವು ಕಲ್ತ್ಕೊಂಡಿರೋ ಹಾಡನ್ನ ಹಾಡ್ತೀರಿ. ಎಲ್ಲರೂ ಸರಿಯಾಗಿ ಹಾಡ್ತೀರಿ ಅಂತೇನೂ ಅಲ್ಲ. ಕೆಲವರು ಅರ್ಧಂಬರ್ಧ ಹಾಡಿರೋದು ಉಂಟು. ಹಾಡುಗಳಲ್ಲಿರೋ ಸಾಲುಗಳ ಬದಲಿಗೆ ಬೇರೆ ಪದಗಳನ್ನ ಬೇರೆ ಸಾಲುಗಳನ್ನ ಹಾಡಿರೋದು ಉಂಟು. ಮಂಗಳ ಅಕ್ಕ ಸುಪ್ರಿಯಾ ಅಕ್ಕ ಹೇಳ್ಕೊಡ್ತಾರಾನೇ ಹೇಳೋಕೆ ಪ್ರಯತ್ನ ಪಟ್ಟಿರೋರು ಉಂಟು. ತಮ್ಮದೇ ಧಾಟಿಲಿ ಹಾಡಿರೋರು ಉಂಟು. ನಾನು ಹೀಗೆ ಹೇಳ್ತಾ ಇದ್ದ ಹಾಗೆ ಪುಟ್ಟಿ ಮುಖದಲ್ಲಿ ಭಯ, ಆತಂಕ. ನಾವು ಸರಿಯಾಗಿ ಹಾಡಿಲ್ವಾ ಮಾಮ, ತುಂಬಾ ತಪ್ಪಾಗಿ ಹೋಗಿದ್ಯಾ ಅಂತ ಅಳು ಮುಖ ಮಾಡ್ಕೊಂಡಿದ್ದಾರೆ ನೋಡಿ. ಅಲ್ಲ, ನೀವು ಹೇಳಿ ಕೇಳಿ ಸಣ್ಣ ಮಕ್ಕಳು, ಈಗೀಗ ಅಂಗನವಾಡಿಗೆ ನರ್ಸರಿಗೆ ಹೋಗ್ತಿರೋ ಮಕ್ಕಳು. ನಿಮಗೆ ಹೇಗೆ ಗೊತ್ತಾಗುತ್ತೋ ಹಾಗೆ ಕಲಿತೀರಿ. ಇರಬಹುದಪ್ಪ, ಒಂದು ವೇಳೆ ತಪ್ಪೇ ಕಲ್ತಿರಬಹುದು, ತಪ್ಪಾಗೇ ಹಾಡ್ತಿರಬಹುದು. ಏನೀಗ ಬೇರೆಯವರೆಲ್ಲರೂ ಒಂದೇ ಬಾರಿ ಸರಿಯಾಗಿ ಕಲ್ತು ಬಿಡ್ತಾರಾ? ಸರಿಯಾಗಿ ಹಾಡೇ ಬಿಡ್ತಾರಾ? ಇಲ್ವಲ್ಲ. ಕಲಿಯೋವಾಗ ತಪ್ಪುಗಳು ಆಗೋದು ಸಹಜ. ನಾವು ಕಲ್ತಿರೋದು ತಪ್ಪು ಅಂತ ಗೊತ್ತಾದ್ರೆ ಆ ತಪ್ಪು ತಿದ್ದುಕೊಂಡ್ರೆ ಆಯ್ತು. ಈಗ ಕೈ ಗಲೀಜಾಗಿದ್ರೆ ಅದೇ ಕೈನಲ್ಲಿ ಊಟ ಮಾಡೋದು ತಪ್ಪು. ಯಾಕೆ ಇದು ತಪ್ಪು ಅಂದ್ರೆ, ಗಲೀಜಾಗಿರೋ ಕೈಗಳಿಂದ ಊಟ ಮಾಡಿದ್ರೆ ನಮ್ಮ ಆರೋಗ್ಯ ಕೆಡಬಹುದು. ಆದ್ರಿಂದ ಇದು ತಪ್ಪು. ಹಾಗಾದ್ರೆ ಸರಿ ಯಾವುದು ಅಂದ್ರೆ, ಯಾವಾಗ್ಲೂ ಊಟ ಮಾಡೋಕೆ ಮುಂಚೆ ಕೈ ಕಾಲುಗಳನ್ನ ಶುಭ್ರವಾಗಿ ಸ್ವಚ್ಛವಾಗಿ ಕ್ಲೀನ್ ಆಗಿ ತೊಳ್ಕೊಂಡು ಆಮೇಲೆ ಊಟ ಮಾಡಬೇಕು. ಅಲ್ಲಿ ನೋಡಿ, ಪುಟ್ಟಿ ಗಲಾಟೆ ಮಾಡ್ತಾ ಇದ್ದಾರೆ. ಇವತ್ತಿನ ಹಾಡು ಹೇಳ್ಕೊಡಿ ಮಾಮ ಅಂತ. ಖಂಡಿತ ಹೇಳ್ಕೊಡ್ತಾರೆ. ಸುಪ್ರಿಯಾ ಅಕ್ಕ ರೆಡಿಯಾಗಿ ಬಂದಿದ್ದಾರೆ. ಪುಟಾಣಿ ಸ್ನೇಹಿತರೆ, ಇವತ್ತು ನಿಮಗೆ ಹೇಳ್ಕೊಡ್ತಾ ಇರೋ ಹಾಡು ಒಂದು ಸ್ವಲ್ಪ ಕಷ್ಟದ್ದು ಅಂತ ನಾನು ಅಂದ್ಕೋತೀನಿ. ಆದ್ರೆ ನೀವು ಪುಟಾಣಿಗಳೇನ್ ಸಾಮಾನ್ಯರಾ? ಇದ್ಯಾವ ಮಹಾ ಕಷ್ಟ ಅಂತ ಸುಲಭವಾಗಿ ಕಲ್ತೇ ಬಿಡ್ತೀರೋ ಏನೋ. ಹಾಗಿದ್ರೆ ಸುಪ್ರಿಯಾ ಅಕ್ಕ ಹಾಡೋ ಈ ಹಾಡು ಮೊದಲು ಕೇಳ್ಬಿಡಿ.
ಪುಟಾಣಿ ಸ್ನೇಹಿತರೆ, ನಾನು ಹೇಳಿದ್ದು ನಿಜನಾ? ಈ ಹಾಡು ಸ್ವಲ್ಪ ಕಷ್ಟ ಅನ್ನಿಸ್ತಿದ್ಯಾ? ಸ್ವಲ್ಪ ಜನ ಹೌದು ಹೌದು ಅಂತ ಇದ್ದಾರೆ, ಇನ್ ಕೆಲವರು ಇಲ್ಲ ಇಲ್ಲ ಅಂತಿದ್ದಾರೆ. ಓ, ಗೊತ್ತಾಯ್ತು. ಈ ಕಾರ್ಯಕ್ರಮದಲ್ಲಿ ನಾವು ಹೇಳಿಕೊಟ್ಟ 10 ಹಾಡು ಕಲಿಯೋ ಹೊತ್ತಿಗೆ ನಿಮಗೆಲ್ಲ ಹಾಡು ಕಲಿಯೋದು ಹೇಗೆ ಅನ್ನೋ ಟೆಕ್ನಿಕ್ಕು, ಟ್ರಿಕ್ಕು, ಉಪಾಯ ಗೊತ್ತಾಗಿ ಹೋಗಿದೆ ಅಲ್ವಾ? ಹಾಗಾದ್ರೆ ಸುಪ್ರಿಯಾ ಅಕ್ಕನ ಜೊತೆ ಇದನ್ನ ಹಾಡಿ ಕಲೀರಿ ನೋಡೋಣ. ಸುಳಿಯಿತು ತಂಗಾಳಿ, ಕೊಕ್ಕೊ ಕೂಗಿತು ಮುಂಗೋಳಿ, ಚಿಲಿಪಿಲಿ ಎಂದವು ಹಕ್ಕಿಗಳು, ಬಾನಲಿ ಹರಿದವು ಚುಕ್ಕೆಗಳು, ಸುಳಿಯಿತು ತಂಗಾಳಿ, ಮೂಡಣ ಕೀರಿತು ಕೆಂಬಣ್ಣ, ಮುಗಿಲದು ನೋಡಲು ಬಲು ಚೆನ್ನ, ಸುಳಿಯಿತು ತಂಗಾಳಿ, ಗಿಡದಲ್ಲಿ ಹೂಗಳು ಅರಳಿದವು, ಘಮ ಘಮ ಪರಿಮಳ ಬೀರಿದವು, ಬಂದನು ಮೇಲಕ್ಕೆ ಸೂರ್ಯನು, ಚಂದದಿ ಲೋಕವ ಬೆಳಗಿದನು, ಸುಳಿಯಿತು ತಂಗಾಳಿ, ಕೊಕ್ಕೊ ಕೂಗಿತು ಮುಂಗೋಳಿ, ನೀವೇನೇ ಹೇಳಿ ಸ್ನೇಹಿತರೆ, ನಂಗೊತ್ತು ಈ ಹಾಡು ನಿಮಗೆ ಸ್ವಲ್ಪ ಕಷ್ಟದ್ದೇ, ಕಲಿಯೋಕೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗಬಹುದು ಅಷ್ಟೇ. ಆದ್ರೆ ಅಸಾಧ್ಯ ಅಲ್ಲ. ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹಾಡು ಕೇಳಿ ಕೇಳಿ ಹೇಳಿ ಹೇಳಿ ಅಭ್ಯಾಸ ಮಾಡ್ತಾ ಇದ್ರೆ ಬಂದೇ ಬರುತ್ತೆ. ಇದ್ರ ಥರಾನೇ ನಿಮಗೆ ಬೇರೆ ಬೇರೆ ವಿಷಯಗಳು ಮೊದಲಿಗೆ ಕಲಿಯೋಕೆ ಕಷ್ಟ ಅನ್ನಿಸ್ಬಹುದು. ಪ್ರಯತ್ನ ಬಿಡದೆ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಎಂಥ ವಿಷಯನೂ ಕಷ್ಟ ಅನ್ಸೋದೇ ಇಲ್ಲ. ಅದಕ್ಕೆ ಸುಪ್ರಿಯಾ ಅಕ್ಕನ ಹತ್ರ ಈ ಹಾಡು ಇನ್ನೊಂದ್ಸಲ ಹೇಳಿಸ್ಕೊಂಡ್ಬಿಡಿ. ಸುಳಿಯಿತು ತಂಗಾಳಿ, ಕೊಕ್ಕೊ ಕೂಗಿತು ಮುಂಗೋಳಿ,
ನೋಡಿದ್ರಾ, ಒಂದೊಂದ್ ಸಾರಿ ಕೇಳಿದಾಗ್ಲೂ ಒಂದೊಂದು ವಿಷಯ ಅರ್ಥ ಆಗುತ್ತೆ. ಅದಕ್ಕೆ ನಿಮಗೆ ಅನುಕೂಲ ಆಗ್ಲಿ ಅಂತಾನೆ ನಾವು ಈ ಕಾರ್ಯಕ್ರಮಗಳನ್ನೆಲ್ಲ ನಮ್ಮ ಆಲ್ ಇಂಡಿಯಾ ರೇಡಿಯೋ ಯೂಟ್ಯೂಬ್ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಇರೋದು. ಈ ಹಾಡು ಮಾತಾಡು ಸರಣಿಲಿ ಪ್ರಸಾರ ಆದ ಎಲ್ಲ ಕಾರ್ಯಕ್ರಮಗಳು ಅಲ್ಲಿ ಸಿಗುತ್ತವೆ. ನೀವು ಎಷ್ಟು ಸಾರಿ ಬೇಕಾದರೂ ಕೇಳಿ ಕಲಿಬಹುದು. ಕಲಿತೀರಲ್ವಾ ಪುಟಾಣಿ ಸ್ನೇಹಿತರೆ? ಹಾಡು ಮಾತಾಡು ಕಾರ್ಯಕ್ರಮದಲ್ಲಿ ಪ್ರಸಾರವಾದ ಹಾಡುಗಳನ್ನ ಕಲಿತಾ ಕಲಿತಾ ನೀವು ಏನೆಲ್ಲ ಬೇರೆ ಬೇರೆ ವಿಷಯಗಳನ್ನು ತಿಳ್ಕೊಂಡಿದ್ದೀರಿ ಅಲ್ವಾ? ಈ ಬಗ್ಗೆ ನಿಮ್ಮ ಅಮ್ಮ ಅಪ್ಪನ್ನೇ ಕೇಳ್ತೀನಿ. ಪ್ರೀತಿಯ ಪಾಲಕರೇ, ಇವತ್ತು ಈ ಹಾಡು ಮಾತಾಡು ಸರಣಿಯ ಕೊನೆಯ ಕಾರ್ಯಕ್ರಮ. ನೀವೆಲ್ಲ ಅತ್ಯಂತ ಸಕ್ರಿಯವಾಗಿ ಭಾಗವಹಿಸಿ ನಿಮ್ಮ ಮಗುಗೆ ಸಿರಿಗನ್ನಡ ಕಂದ ಪ್ರಶಸ್ತಿ ಪತ್ರ ಯಾವಾಗ ಸಿಗುತ್ತೋ ಅಂತ ಕಾಯ್ತಾ ಇದ್ದೀರಿ. ಯಾರ್ಯಾರಿಗೆ ಸಿಗುತ್ತೋ ಅಂತ ಒಂದ್ ರೀತಿ ಆತಂಕನೂ ಇದ್ದೇ ಇದೆ, ನಂಗೆ ಗೊತ್ತು. ಸ್ನೇಹಿತರೆ, ನಮ್ ಪುಟಾಣಿಗಳು ಈ ಸರಣಿಲಿ ಅತ್ಯಂತ ಉತ್ಸಾಹದಿಂದ ಭಾಗವಹಿಸಿದ್ದಾರೆ. ಯಾವ ಮಕ್ಕಳು ಈ ಕಾರ್ಯಕ್ರಮದ ಮೂಲಕ ನಾವು ಕಲಿಸಿದ ಹಾಡುಗಳನ್ನ ಕಲಿತು ಹಾಡಿ ವಿಡಿಯೋ ಮಾಡಿ ಕಳಿಸಿದಾರೋ ಅವರೆಲ್ಲರಿಗೂ ಪ್ರಶಸ್ತಿ ಪತ್ರಗಳು ಸಿಕ್ಕೇ ಸಿಗತ್ವೆ. ಅದು ಈ ತಿಂಗಳ ಕೊನೆಯ ಹೊತ್ತಿಗೆ ಆ ಮಕ್ಕಳ ಹೆಸರಿಗೆ ಡಿಜಿಟಲ್ ಸರ್ಟಿಫಿಕೇಟ್ ರೂಪದಲ್ಲಿ ನಿಮ್ಮಗಳ ಮೊಬೈಲ್ ಸಂಖ್ಯೆಗಳಿಗೆ ತಲುಪಲಿವೆ. ಈ ಸರ್ಟಿಫಿಕೇಟ್ಗಳನ್ನ ನೀವು ಯಾವಾಗ ಬೇಕಾದರೂ ಪ್ರಿಂಟ್ ತೆಗೆದಿಟ್ಕೋಬಹುದು. ಟೆಕ್ನಾಲಜಿ ಕೆಲಸಗಳನ್ನ ಎಷ್ಟು ಸುಲಭ ಮಾಡಿಬಿಟ್ಟಿದೆ ಅಲ್ವಾ? ಸುಲಭ ಆಗಿರೋದ್ರಿಂದಲೇ ನಾವು ಅದನ್ನು ಬಳಸೋಣ. ಸ್ನೇಹಿತರೆ, ಮತ್ತೊಮ್ಮೆ ಗಮನಿಸಿ, ನಮ್ಮ ಈ ಸರಣಿಲಿ ಪ್ರಸಾರ ಮಾಡಿದ ಹಾಡುಗಳನ್ನ ಹಾಡಿದ ಮಕ್ಕಳಿಗೆ ಮಾತ್ರ ಪ್ರಶಸ್ತಿ ಪತ್ರಗಳು ತಲುಪುತ್ತವೆ. ಬೇರೆ ಯಾವ್ಯಾವುದೋ ಹಾಡುಗಳನ್ನ ಹಾಡಿದಂಥ ಗುಂಪಿನಲ್ಲಿ ಹಾಡಿದಂಥ ಮಕ್ಕಳಿಗೆ ಪ್ರಶಸ್ತಿ ಪತ್ರಗಳನ್ನ ತಲುಪಿಸೋದು ಸ್ವಲ್ಪ ಕಷ್ಟ ಆಗತ್ತೆ ಅಂದ್ರೆ ನೀವು ಒಪ್ತೀರಿ ಅಲ್ವಾ? ಆದ್ರೆ ಈ ಎಲ್ಲ ಮಕ್ಕಳಿಗೂ ಭಾಗವಹಿಸಿದ್ದಕ್ಕಾಗಿ ನಮ್ಮ ಕಾರ್ಯಕ್ರಮ ನಿರ್ಮಾಣ ತಂಡ ಅಭಿನಂದನೆಗಳನ್ನ ಹೇಳ್ತಾ ಇದೆ. ಪ್ರೀತಿಯ ಪಾಲಕರೇ, ನಿಮ್ಮ ಪ್ರೋತ್ಸಾಹದಿಂದ ನಿಮ್ಮ ಮಗು ಪಡಿತಾ ಇರೋ ಮೊಟ್ಟ ಮೊದಲ ಸರ್ಟಿಫಿಕೇಟ್ ಇದಾಗಿರಬಹುದು. ನಿಮ್ಮ ಮಗುವಿನ ಬೆಳವಣಿಗೆಯಲ್ಲಿ ಇದೊಂದು ಮಹತ್ವದ ಹೆಜ್ಜೆ. ಮಕ್ಕಳಿಗೆ ಬೇಕಾಗಿರೋ ಇಂಥ ಪೂರಕ ಮೌಲಿಕ ಶಿಕ್ಷಣದ ಕಾರ್ಯಕ್ರಮಗಳನ್ನು ಯೋಜಿಸಿ ಪ್ರಸಾರ ಮಾಡೋಕೆ ನಿಮ್ಮೆಲ್ಲರ ಸಹಕಾರ, ಸಲಹೆ, ಸೂಚನೆಗಳು ಸದಾ ನಮ್ಮ ಜೊತೆಗಿರಲಿ. ಹೊಸ ರೀತಿಯ ಕಾರ್ಯಕ್ರಮಗಳ ಜೊತೆಗೆ ಮತ್ತೆ ನಿಮ್ಮಲ್ಲಿಗೆ ಬರ್ತೀವಿ. ಆಕಾಶವಾಣಿ ನಿಮ್ಮ ಮತ್ತು ನಿಮ್ಮ ಮಕ್ಕಳ ಹಾಗೂ ನಿಮ್ಮ ಮನೆಯವರೆಲ್ಲರ ಬೌದ್ಧಿಕ ಸಂಗಾತಿಯಾಗಲಿ. ನೀವು ಸದಾ ನಮ್ಮ ಜೊತೆಗಿರಿ, ನಾವು ಸದಾ ನಿಮ್ಮ ಜೊತೆ ಇದ್ದೇ ಇರ್ತೇವೆ ಅಂತ ಹೇಳ್ತಾ ಪುಟಾಣಿಗಳಿಗೆಲ್ಲ ಈ ರಘುಮಾಮನ ಟಾಟಾ, ಬೈ ಬೈ, ನಮಸ್ಕಾರ. ಹಾಡು ಮಾತಾಡು ಮಕ್ಕಳ ಕ್ರಿಯಾತ್ಮಕ ಕಲಿಕಾ ಸರಣಿ ಕೇಳಿದಿರಿ. ಸಂಗೀತ ಸಂಯೋಜನೆ ಪ್ರವೀಣ್ ಡಿ ರಾವ್. ಹಾಡಿದವರು ಸುಪ್ರಿಯಾ ಆಚಾರ್ಯ. ಸಂಮೋಹನ ವಿನ್ಯಾಸ ಡಾಕ್ಟರ್ ಎನ್ ರಘು. ನಿರ್ಮಾಣ ಎಸ್ಆರ್ ಭಟ್. ಸಹಕಾರ ನಂದನ್ ಕುಮಾರ್ ಎಲ್ಒ. ಈ ಕಾರ್ಯಕ್ರಮದ ಪ್ರಾಯೋಜಕರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಕರ್ನಾಟಕ ಸರ್ಕಾರ. ಕೈಗಳನ್ನು ಶುಭ್ರವಾಗಿ ಇಟ್ಟುಕೊಳ್ಳುವುದು ಕಾಯಿಲೆ ಬೀಳುವುದನ್ನು ತಡೆಯಲು ಅತಿ ಅವಶ್ಯಕವಾಗಿದೆ. ಊಟಕ್ಕೆ ಮೊದಲು ಹಾಗೂ ಶೌಚದ ನಂತರ ಸಾಬೂನು ಮತ್ತು ಶುದ್ಧ ನೀರಿನಿಂದ ಚೆನ್ನಾಗಿ ಕೈ ತೊಳೆದುಕೊಳ್ಳಿ. ಕೈ ತೊಳೆಯುವ ಈ ಅಭ್ಯಾಸ ರೋಗರಹಿತ ಜೀವನಕ್ಕೆ ಮುನ್ನುಡಿ ಬರೆದಂತೆ. ಪೋಷಣ್ ಅಭಿಯಾನ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಮಹತ್ವದ ಯೋಜನೆ. ಹಾಡು ಮಾತಾಡು ಈ ಕಾರ್ಯಕ್ರಮ ಆಕಾಶವಾಣಿ ಬೆಂಗಳೂರು ಕೇಂದ್ರದ ಕೊಡುಗೆ. ಒಂದು ಕಾಗೆ ಬಂದಿತು, ತಿಂಡಿಯನ್ನು ನೋಡಿತು, ನೋಡಿ ತನ್ನ ಬಳಗವನ್ನು ಕಾವ್ ಕಾವ್ ಎಂದಿತು, ಕಾವ್ ಕಾವ್ ಎಂದಿತು. ಎಲ್ಲೋ ಹೋಗುತ್ತಿದ್ದ ಕಾಗೆ ಒಂದು ಸೇರಿತು, ಈಗ ಎರಡು ಆದವು, ಕಾವ್ ಕಾವ್ ಎಂದವು, ಕಾವ್ ಕಾವ್ ಎಂದವು. ಮರದ ಮೇಲೆ ಇದ್ದ ಕಾಗೆ ಒಂದು ಸೇರಿತು, ಈಗ ಮೂರು ಆದವು, ಕಾವ್ ಕಾವ್ ಎಂದಿತು, ಕಾವ್ ಕಾವ್ ಎಂದವು. ಮರಿಯ ಜೊತೆ ಇದ್ದ ಕಾಗೆ ಒಂದು ಸೇರಿತು, ಈಗ ನಾಲ್ಕು ಆದವು, ಕಾವ್ ಕಾವ್ ಎಂದವು, ಕಾವ್ ಕಾವ್ ಎಂದವು. ಮೇಲೆ ಆರುತ್ತಿದ್ದ ಕಾಗೆ ಒಂದು ಸೇರಿತು, ಈಗ ಐದು ಆದವು, ಕಾವ್ ಕಾವ್ ಎಂದವು. ಚಂದ್ರ ಇದನ್ನು ನೋಡಿದ, ಚಪ್ಪಾಳೆ ತಟ್ಟಿದ,
ಎಲ್ಲ ಹಾರಿ ಹೋಗುಟ ಕಾವ್ ಕಾವ್ ಎಂದವು ಕಾವ್ ಕಾವ್ ಎಂದವು ಆಡಿದೊಡ್ಡರು ಹಿರಿಯು ಚಿಕ್ಕರು ನೋಡಣ್ಣ ನೋಡಣ್ಣ ಮರುದೊಡ್ಡರು ಗಿರು ಚಿಕ್ಕರು ನೋಡಣ್ಣ ನೋಡಣ್ಣ ನೆಲೆಯ ದೊಡ್ಡರು ಗುಡಿಸಲು ಚಿಕ್ಕರು ನೋಡಣ್ಣ ನೋಡಣ್ಣ ಅಂಡೆ ದೊಡ್ಡರು ಚಂಬು ಚಿಕ್ಕರು ನೋಡಣ್ಣ ನೋಡಣ್ಣ ಬಸ್ಸು ದೊಡ್ಡರು ಕಾರು ಚಿಕ್ಕರು ನೋಡಣ್ಣ ನೋಡಣ್ಣ ಬಾಯ್ ಬಾಯ್. ಆನೆಯು ದೊಡ್ಡದು ಇವು ಚಿಕ್ಕದು ನೋಡಣ್ಣ ನೋಡಣ್ಣ ಮರವು ದೊಡ್ಡದು ಗಿಡವು ಚಿಕ್ಕದು ನೋಡಣ್ಣ ನೋಡಣ್ಣ ನಿಲಯವು ದೊಡ್ಡದು ಗುಡಿಸಲು ಚಿಕ್ಕದು ನೋಡಣ್ಣ ನೋಡಣ್ಣ ಹಂಡಿಯು ದೊಡ್ಡದು ಚಂಬು ಚಿಕ್ಕದು ನೋಡಣ್ಣ ನೋಡಣ್ಣ ಬಸ್ಸು ದೊಡ್ಡದು ಕಾರು ಚಿಕ್ಕದು ನೋಡಣ್ಣ ನೋಡಣ್ಣ. ನನ್ನ ಹೆಸರು ಸಮೃದ್ಧಿ, ನನ್ನ ಊರು ಶಿವಮೊಗ್ಗ. ಆನೆಯು ದೊಡ್ಡದು ಇಲಿಯು ಚಿಕ್ಕದು ನೋಡಣ್ಣ ನೋಡಣ್ಣ ಮರವು ದೊಡ್ಡದು ಗಿಡವು ಚಿಕ್ಕದು ನೋಡಣ್ಣ ನೋಡಣ್ಣ ನೆಲೆಯು ದೊಡ್ಡದು ಗುಡಿಸಲು ಚಿಕ್ಕದು ನೋಡಣ್ಣ ನೋಡಣ್ಣ ಹಂಡೆಯು ದೊಡ್ಡದು ಚಂಬು ಚಿಕ್ಕದು ನೋಡಣ್ಣ ನೋಡಣ್ಣ ಬಸ್ಸು ದೊಡ್ಡದು ಕಾರು ಚಿಕ್ಕದು ನೋಡಣ್ಣ ನೋಡಣ್ಣ ನೋಡಣ್ಣ. ಥ್ಯಾಂಕ್ ಯು. ನನ್ನ ಹೆಸರು ತುಷಾರ್. ಆನೆ ದೊಡ್ಡದು ಇಲಿ ಚಿಕ್ಕದು ನೋಡಣ್ಣ ನೋಡಣ್ಣ ಮರ ದೊಡ್ಡದು ಗಿಡ ಚಿಕ್ಕದು ನೋಡಣ್ಣ ನೋಡಣ್ಣ ಇಲೆಯ ದೊಡ್ಡದು ಗುಡಿಸಲು ಚಿಕ್ಕದು ನೋಡಣ್ಣ ನೋಡಣ್ಣ ಅಂಡೆ ದೊಡ್ಡದು ಚಂಬು ಚಿಕ್ಕದು ನೋಡಣ್ಣ ನೋಡಣ್ಣ ಬಸ್ಸು ದೊಡ್ಡದು ಕಾರು ಚಿಕ್ಕದು ನೋಡಣ್ಣ ನೋಡಣ್ಣ ನಮಸ್ತೆ. ಥ್ಯಾಂಕ್ ಯು. ಆನೆ ದೊಡ್ಡದು ಇಲಿಯು ಚಿಕ್ಕದು ನೋಡಣ್ಣ ನೋಡಣ್ಣ ಮರ ದೊಡ್ಡದು ಗಿಡ ಚಿಕ್ಕದು ನೋಡಣ್ಣ ನೋಡಣ್ಣ ನೆಲೆಯ ದೊಡ್ಡದು ಗುಡಿಸಲು ಚಿಕ್ಕದು ನೋಡಣ್ಣ ನೋಡಣ್ಣ ಹಂಡೆ ದೊಡ್ಡದು ಚಂಬು ಚಿಕ್ಕದು ನೋಡಣ್ಣ ನೋಡಣ್ಣ ಬಸ್ಸು ದೊಡ್ಡದು ಕಾರು ಚಿಕ್ಕದು
ನೋಡಣ್ಣ ನೋಡಣ್ಣ. ನನ್ನ ಹೆಸರು ಐಶಾನಿ. ಒಂದು ಕಾಗೆ ಬಂದಿತು, ತಿಂಡಿಯನ್ನು ನೋಡಿತು, ಎಲ್ಲ ನೋಡಿ ತನ್ನ ಬಳಗವನ್ನು ಕ ಕ ಎಂದಿತು. ಎಲ್ಲ ಓಡಿ ಹೋಗುತ್ತಿಲ್ಲ, ಒಂದು ಮನೆ ಸೇರಿತು. ಈಗ ಮೂರು ಆದವು, ಎರಡು ಆದವು. ಕಾವು ಕಾವೆಂದವು, ಕಾವು ಕಾವು. ಅದರ ಮೇಲೆ ಚಂದ ಸಪ್ಪ, ಮರದ ಮೇಲೆ ಇದ್ದ ಕಾಗೆ ಒಂದು ಬಂದು ಸೇರಿತು. ಈಗ ಮೂರು ಆದವು, ಚಪ್ಪಾಳೆ. ಕಾವು ಕಾವೆಂದವು, ಕಾವು ಕಾವೆಂದವು, ಕಾವು ಕಾವೆಂದವು. ಮರಿಯ ಜೊತೆ ಇದ್ದ ಕಾಗೆ ಸೇರಿತು. ಈಗ ನಾಲ್ಕು ಆದವು, ಕಾವು ಕಾವೆಂದವು. ಮೇಲೆ ಇದ್ದ ಕಾಗೆ ಒಂದು ಬಂದು ಸೇರಿತು. ಈಗ ಎರಡು ಆದವು, ಐದು ಆದವು. ಕಾವೆಂದವು. ಚಂದ ಇದ್ದನ್ನು ನೋಡಿದ, ಚಪ್ಪಾಳೆ ತಟ್ಟಿದ. ಎಲ್ಲ ಹಾರಿ ಹೋಗುತ್ತ, ಕಾವು ಕಾವೆಂದವು. ಸ್ಟಾರ್ಟ್. ಆನೆ ದೊಡ್ಡದು, ಇಲೆ ಚಿಕ್ಕದು, ನೋಡಣ್ಣ ನೋಡಣ್ಣ. ಮನೆ ದೊಡ್ಡದು, ಇದ ಸಣ್ಣದು, ನೋಡಣ್ಣ ನೋಡಣ್ಣ. ಇಲೆಯ ದೊಡ್ಡದು, ಗುಚ್ಚಲು ಸಣ್ಣದು, ನೋಡಣ್ಣ ನೋಡಣ್ಣ. ಹಂಡೆ ದೊಡ್ಡದು, ಜಾಂಬು ಸಣ್ಣದು, ನೋಡಣ್ಣ ನೋಡಣ್ಣ. ಬಸ್ಸು ದೊಡ್ಡದು, ಕಾರು ಸಣ್ಣದು, ನೋಡಣ್ಣ ನೋಡಣ್ಣ. ಧನ್ಯವಾದಗಳು. ಅಮ್ಮನ ಪತ್ತ. ಒಂದು ಕಾಗೆ ಬಂದಿತು, ತಿಂಡಿಯನ್ನು ನೋಡಿತು, ತನ್ನ ಬೆಳಗವನ್ನು ಕಾ ಕಾ ಎಂದವು. ಎಲ್ಲ ಹೋಗುತ್ತಿದ್ದ ಕಾಗೆ ಒಂದು ಬಂದು ಸೇರಿತು. ಈಗ ಎರಡು ಆದವು, ಕಾ ಕಾ ಎಂದವು, ಕಾ ಕಾ ಎಂದವು. ಮರದ ಮೇಲೆ ಇದ್ದ ಕಾಗೆ ಒಂದು ಬಂದು ಸೇರಿತು. ಹಾಗೂ ಮೂರು ಆದವು, ಕಾ ಕಾ ಎಂದವು. ಮರಿಯ ಜೊತೆ ಇದ್ದ ಕಾಗೆ ಒಂದು ಬಂದು ಸೇರಿತು. ಈಗ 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 ನಾಲ್ಕು ಆದವು, ಕಾ ಕಾ ಎಂದವು. ಮೇಲೆ ಹಾರುತ್ತಿದ್ದ ಕಾಗೆ ಒಂದು ಬಂದು ಸೇರಿತು. ಆಗ ಐದು ಆದವು, ಕಾ ಕಾ ಎಂದವು. ಚಂದ ನೋಡಿದ, ಚಪ್ಪಾಳೆ ತಟ್ಟಿದ. ಎಲ್ಲ ಕಾಗೆ ಹಾರಿ ಹೊಡಿತು. ಕಾಕಾ ಎಂದವು. ಕಾಕಾ ಎಂದಿತು. ನಮಸ್ತೆ. ಆನೆ ದೊಡ್ಡದು, ಇಲಿ ಚಿಕ್ಕದು, ನೋಡಣ್ಣ ನೋಡ ನೋಡ. ಮರವು ದೊಡ್ಡದು, ಗಿಡವು ಚಿಕ್ಕದು, ನೋಡಣ್ಣ ನೋಡ. ನಿಲೆಯ ದೊಡ್ಡ
ಚಿಕ್ಕದು ಬಚ್ ನೋಡಣ್ಣ ನೋಡಣ್ಣ ಹಂಡೆ ದೊಡ್ಡದು ಚಂಬು ಚಿಕ್ಕದು ನೋಡಣ್ಣ ನೋಡಣ್ಣ ಬಚ್ಚು ದೊಡ್ಡದು ಕಾರು ಚಿಕ್ಕದು ನೋಡಣ್ಣ ನೋಡ ಥ್ಯಾಂಕ್ ಯು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಶೋಕ್. ಆನೆ ದೊಡ್ಡದು ಇಲ್ಲಿಯೂ ಚಿಕ್ಕದು ನೋಡಣ್ಣ ನೋಡಣ್ಣ ಮರವು ದೊಡ್ಡವು ಗಿಡವು ಚಿಕ್ಕದು ನೋಡಣ್ಣ ನೋಡಣ್ಣ ನೆಲಯ ದೊಡ್ಡವು ಗುಡಿಸಲು ಚಿಕ್ಕದು ನೋಡಣ್ಣ ನೋಡಣ್ಣ ಅಂಡೆ ದೊಡ್ಡವು ಚೊಂಬು ಚಿಕ್ಕದು ನೋಡಣ್ಣ ನೋಡಣ್ಣ ಬಸ್ಸು ದೊಡ್ಡವು ಕಾರು ಚಿಕ್ಕದು ನೋಡಣ್ಣ ನೋಡಣ್ಣ. ಧನ್ಯವಾದಗಳು. ಪ್ರಭು, ನನ್ನ ಊರು ಮೂಡುಬೆಳ್ಳೆ. ಒಂದು ಕಾಗೆ ಬಂದಿತು, ತಿಂಡಿಯನ್ನು ನೋಡಿತು. ನೋಡಿ ತನ್ನ ಬಳಗವನ್ನು ಕಾವು ಕಾವು ಎಂದಿತು. ಎಲ್ಲೋ ಹೋಗುತ್ತಿದ್ದ ಕಾಗೆ ಒಂದು ಬಂದು ಸೇರಿತು. ಈಗ ಎರಡು ಆದವು ಕಾವು ಕಾವು ಎಂದಿತು. ಮರದ ಮೇಲೆ ಇತ್ತ ಕಾಗೆ ಒಂದು ಬಂದು ಸೇರಿತು. ಈಗ ಎರಡು, ಈಗ ಮೂರು ಆದವು ಕಾವು ಕಾವು ಎಂದಿತು. ಮರಿಯ ಜೊತೆ ಇತ್ತ ಕಾಗೆ ಒಂದು ಬಂದು ಸೇರಿತು. ಈಗ ಎರಡು, ಈಗ ಮೂರು ಆದವು. ಈಗ ನಾಲ್ಕು ಆದವು ಕಾವು ಕಾವು ಎಂದಿತು. ಮೇಲೆ ಇತ್ತ ಜೊತೆ ಕಾಗೆ ಮೇಲೆ ಹಾರುತ್ತಿದ್ದ ಕಾಗೆ ಒಂದು ಬಂದು ಸೇರಿತು. ಈಗ ಮೂರು, ಈಗ ಐದು ಆದವು ಕಾವು ಕಾವು ಎಂದಿತು. ಚಂದ್ರ ಚಂದ್ರ ಇದನ್ನು ನೋಡಿದ ಚಪ್ಪಾಳೆ ತಟ್ಟಿದ. ಎಲ್ಲ ಹಾರಿ ಹೋಗುತ್ತಾ ಹೋಗುತ್ತಾ ಕಾವ್ ಕಾವ್ ಎಂದವು. ಚಂದ್ರ ನೋಡಿತಾ ಚಪ್ಪಾಳೆ ತಟ್ಟಿದ. ಎಲ್ಲ ಹಾರಿ ಹೋಗುತ್ತಾ ಕಾವು ಕಾವು ಎಂದವು. ಹೆಸರು ಮಾಧವಿ. ನನ್ನ ಊರು ಶಿರಾಲಿ. ನಾನು ಆನೆ ದಾಟಿದ್ದೀನಿ ನೋಡಿ. ಆನೆ ದೊಡ್ಡದು, ಹಿಡಿವು ಚಿಕ್ಕದು ನೋಡಣ್ಣ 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 ನೋಡಣ್ಣ
ಒಂದು ಕಾಗೆ ಬಂದಿತು, ತಿಂಡಿಯನ್ನು ನೋಡಿತು, ತನ್ನ ಬಳಗವನ್ನು ಕಾವ್ ಕಾವ್ ಎಂದಿತು. ಎಲ್ಲೋ ಹೋಗುತ್ತಿದ್ದ ಕಾಗೆ ಒಂದು ಬಂದು ಸೇರಿತು. ಈಗ ಎರಡು ಆದವು, ಕಾವ್ ಕಾವ್ ಎಂದವು. ಮರದ ಮೇಲೆ ಇದ್ದ ಕಾಗೆ ಒಂದು ಬಂದು ಸೇರಿತು. ಈಗ ಮೂರು ಆದವು, ಕಾವ್ ಕಾವ್ ಎಂದವು. ಮರಿಯ ಜೊತೆ ಇದ್ದ ಕಾಗೆ ಒಂದು ಬಂದು ಸೇರಿತು. ಈಗ ನಾಲ್ಕು ಆದವು, ಕಾವ್ ಕಾವ್ ಎಂದವು. ಮೇಲೆ ಹಾರುತ್ತಿದ್ದ ಕಾಗೆ ಒಂದು ಬಂದು ಸೇರಿತು. ಈಗ ಐದು ಆದವು, ಕಾವ್ ಕಾವ್ ಎಂದೆವು. ಚಂದ್ರ ಇದನ್ನು ನೋಡಿದ, ಚಪ್ಪಾಳೆ ಕಟ್ಟಿದ, ಎಲ್ಲ ಹಾಡುತ್ತ ಕಾವ್ ಕಾವ್ ಎಂದವು. ಕುದಿತು ಪಾತ್ರೆಯ ಹಿಟ್ಟು, ತಕ ತಕ ನಗೆತು ಮೇಲಿನ ಪ್ಲೇಟು. ಸಲ ಸಲ ಉರುಳಿತು ಮುದ್ದೆಯ ಚೆಂಡು. ಉಗಿಯನ್ನು ತೋರಿತು ನಮ್ಮನ್ನು ಕಂಡು. ಘಮ ಘಮ ವಾಸನೆ ಹರಡಿತು ಸಾರು. ಬಾಬಾ ಎಂದು ಕರೆಯಿತು ಜೋರು. ಸರಪರ ಕಡೆಯಿತು ಮಜ್ಜಿಗೆ ಕೋಲು. ಚಕ ಚಕ ಕುಣಿತರು ಊಟಕ್ಕೆ ಸಾರು. ಕೈಗೂ ಬಾಯಿಗೂ ನಡೆಯಿತು ಜಗಳ. ಮುಗಿಯಲು ಎದ್ದರು ಮುದ್ದೆಯ ಕವಳ. ಆನೆಯು ದೊಡ್ಡದು, ಇಲಿಯು ಚಿಕ್ಕದು, ನೋಡಣ್ಣ ನೋಡಣ್ಣ. ಮರವು ದೊಡ್ಡದು, ಗಿಡವು ಚಿಕ್ಕದು, ನೋಡಣ್ಣ ನೋಡಣ್ಣ. ನಿಲಯ ದೊಡ್ಡದು, ಗುಡಿಸಲು ಚಿಕ್ಕದು, ನೋಡಣ್ಣ ನೋಡಣ್ಣ. ಹಂಡೆಯು ದೊಡ್ಡದು, ಚಂಬು ಚಿಕ್ಕದು, ನೋಡಣ್ಣ ನೋಡಣ್ಣ. ಬಸ್ಸು ದೊಡ್ಡದು, ಕಾರು ಚಿಕ್ಕದು, ನೋಡಣ್ಣ ನೋಡಣ್ಣ. ಧನ್ಯವಾದಗಳು. ನನ್ನ ಹೆಸರು ಋತ್ವಿಕಾ ಪಾಟೀಲ್. ಆನೆ ದೊಡ್ಡದು, ಇಲಿ ಚಿಕ್ಕದು, ನೋಡಣ್ಣ ನೋಡಣ್ಣ. ಮರವು ದೊಡ್ಡದು, ಗಿಡವು ಚಿಕ್ಕದು, ನೋಡಣ್ಣ ನೋಡಣ್ಣ. ನಿಲಯ ದೊಡ್ಡದು,
ಆನೆ ದೊಡ್ಡದು ಚಂಬು ಚಿಕ್ಕದು ನೋಡಣ್ಣ ನೋಡಣ್ಣ ಬಸ್ಸು ದೊಡ್ಡದು ಕಾರು ಚಿಕ್ಕದು ನೋಡಣ್ಣ ನೋಡಣ್ಣ ಧನ್ಯವಾದ. ಒಂದು ಕಾಗೆ ಬಂದಿತು ತಿಂಡಿಯನ್ನು ನೋಡಿ ತನ್ನ ಬಳಗವನ್ನು ಕಾವೆಂದಿತು. ಎಲ್ಲ ಹೋಗುತ್ತಿದ್ದ ಕಾಗೆ ಒಂದು ಸೇರಿತು. ಈಗ ಎಗರಾದವು ಕಾವೆಂದವು. ಮಗದ ಮೇಲೆ ಇದ್ದ ಕಾಗೆ ಒಂದು ಸೇರಿತು. ಈಗ ಮೂರಾದವು ಕಾವೆಂದವು. ಮರಿಯ ಜೊತೆಲಿದ್ದ ಕಾಗೆ ಒಂದು ಸೇರಿತು. ಈಗ ನಾಲ್ಕು ಆದವು ಕಾವೆಂದವು. ಮೇಲೆ ಹಾಗುತ್ತಿದ್ದ ಕಾಗೆ ಒಂದು ಸೇರಿತು. ಈಗ 5 ಆದವು ಕಾವೆಂದವು. ಚಂದ್ರ ಇದನ್ನು ನೋಡಿದ ಚಪ್ಪಾಳೆ ತಟ್ಟಿದ. ಎಲ್ಲ ಹಾಗೆ ಹೋಗುತ್ತ ಕಾವೆಂದವು. ಚಂದ್ರ ಇದನ್ನು ನೋಡಿದ ಚಪ್ಪಾಳೆ ತಟ್ಟಿದ. ಎಲ್ಲ ಹಾಗೆ ಹೋಗುತ್ತ ಕಾವೆಂದವು. ಧನ್ಯವಾದಗಳು. ಒಂದು ಕಾಗೆ ಬಂದಿತು ತಿಂಡಿಯನ್ನು ನೋಡಿತು. ನೋಡಿ ತನ್ನ ಬಳಗವನ್ನು ಕಾವೆಂದಿತು. ಎಲ್ಲೋ ಹೋಗುತ್ತಿದ್ದ ಕಾಗೆ ಒಂದು ಸೇರಿತು. ಈಗ ಹೆಡೆದು ಹಾದವು ಕಾವೆಂದವು. ಮರದ ಮೇಲೆ ಇದ್ದ ಕಾಗೆ ಒಂದು ಸೇರಿತು. ಈಗ 3 ಆದವು ಕಾವೆಂದವು. ಮರಿಯ ಜೊತೆ ಇದ್ದ ಕಾಗೆ ಒಂದು ಸೇರಿತು. ಈಗ 4 ಆದವು ಕಾವೆಂದವು. ಮೇಲೆ ಹಾರುತ್ತಿದ್ದ ಕಾಗೆ ಒಂದು ಸೇರಿತು. ಈಗ 5 ಆದವು. ಚಂದ್ರ ಇದನ್ನು ನೋಡಿದ ಚಪ್ಪಾಳೆ ತಟ್ಟಿದ. ಎಲ್ಲ ಹಾರಿ ಹೋಗಿತು ಕಾವೆಂದವು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ವೇದ. ಉತ್ತರ ಕನ್ನಡ ಜಿಲ್ಲೆ ಸಿರ್ಸಿ ತಾಲೂಕಿನ ಅಡಿಯಲ್ಲಿ ಓದುತ್ತಿದ್ದೇನೆ. ನನಗೆ 5 ವರ್ಷ. ನಾನು ದೊಡ್ಡ ಮತ್ತು ಸಣ್ಣ ಹಾಡು ಚಿಕ್ಕರ ಬಗ್ಗೆ ಸಣ್ಣ ಹಾಡನ್ನು ಹೇಳುತ್ತಿದ್ದೇನೆ. ಆನೆ ದೊಡ್ಡದು ಇಲ್ಲಿ ಚಿಕ್ಕದು ನೋಡಣ್ಣ. ಮರ ದೊಡ್ಡದು ಗಿಡವು ಚಿಕ್ಕದು ನೋಡಣ್ಣ. ನಿಲಯವು ದೊಡ್ಡದು ಗುಡಿಸಲು ಚಿಕ್ಕದು ನೋಡಣ್ಣ. ಹಂಡೆಯು ದೊಡ್ಡದು ಚಂಬು ಚಿಕ್ಕದು ನೋಡಣ್ಣ. ಬಸ್ಸು ದೊಡ್ಡದು ಕಾರು ಚಿಕ್ಕದು ನೋಡಣ್ಣ. ಬಸ್ಸು ದೊಡ್ಡದು ಕಾರು ಚಿಕ್ಕದು ನೋಡಣ್ಣ. ಧನ್ಯವಾದಗಳು. ಆನೆ ದೊಡ್ಡದು ಇಲ್ಲಿಯೂ ಚಿಕ್ಕದು ನೋಡಣ್ಣ. ಮರವು ದೊಡ್ಡದು ಇಲ್ಲಿ ಗಿಡವು ಚಿಕ್ಕದು ನೋಡಣ್ಣ. ನೆಲೆಯು ದೊಡ್ಡದು
ಚಂಬು ಚಿಕ್ಕದು ನೋಡಣ್ಣ ನೋಡಣ್ಣ ಬಸ್ಸು ದೊಡ್ಡದು ಕಾರು ಚಿಕ್ಕದು ನೋಡಣ್ಣ ನೋಡಣ್ಣ. ಥ್ಯಾಂಕ್ ಯು. ನನ್ನ ಹೆಸರು ಸಮಂತ ಅಮ್ಮನಿಸ್ತು ಧವಳ. ನಾನು UKG ಓದ್ತಿದ್ದೀನಿ ಮೈಸೂರಲ್ಲಿ. ಆನೆಯು ದೊಡ್ಡದು ಇಲಿಯು ಚಿಕ್ಕದು ನೋಡಣ್ಣ ನೋಡಣ್ಣ ಮರವು ದೊಡ್ಡದು ಗಿಡವು ಚಿಕ್ಕದು ನೋಡಣ್ಣ ನೋಡಣ್ಣ ನೆಲೆಯವು ದೊಡ್ಡದು ಗುಡಿಸಲು ಚಿಕ್ಕದು ನೋಡಣ್ಣ ನೋಡಣ್ಣ ಹಂಡೆಯು ದೊಡ್ಡದು ಚೊಂಬು ಚಿಕ್ಕದು ನೋಡಣ್ಣ ನೋಡಣ್ಣ ಬಸ್ಸು ದೊಡ್ಡದು ಕಾರು ಚಿಕ್ಕದು ನೋಡಣ್ಣ ನೋಡಣ್ಣ. ಜೈ ಜಿನೇಂದ್ರ. ಶುಭೋದಯ ಕರ್ನಾಟಕ. ನನ್ನ ಹೆಸರು ಸೋನುಶ್ರೀ. ಮಂಗ್ಯಕರವು ಕಲಿಸ್ಕೊಟ್ಟಿರೋ ದೊಡ್ಡದು ಚಿಕ್ಕದು ಹಾಡನ್ನು ಹಾಡ್ತಾ ಇದ್ದೀನಿ. ಆನೆಯು ದೊಡ್ಡದು ಇಲಿಯು ಚಿಕ್ಕದು ನೋಡಣ್ಣ ನೋಡಣ್ಣ ಮರವು ದೊಡ್ಡದು ಗಿಡವು ಚಿಕ್ಕದು ನೋಡಣ್ಣ ನೋಡಣ್ಣ ನಿಲಯವು ದೊಡ್ಡದು ಗುಡಿಸಲು ಚಿಕ್ಕದು ನೋಡಣ್ಣ ನೋಡಣ್ಣ ಹಂಡೆಯು ದೊಡ್ಡದು ಚಂಬು ಚಿಕ್ಕದು ನೋಡಣ್ಣ ನೋಡಣ್ಣ ಬಸ್ಸು ದೊಡ್ಡದು ಕಾರು ಚಿಕ್ಕದು ನೋಡಣ್ಣ ನೋಡಣ್ಣ. ಥ್ಯಾಂಕ್ ಯು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾನು UKG ಓದುತ್ತೆ ಇದ್ದೀನಿ. ಆನೆ ದೊಡ್ಡದು ಇಲಿಯು ಚಿಕ್ಕದು ನೋಡಣ್ಣ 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 ಮರ ದೊಡ್ಡದು ಗಿಡ ಚಿಕ್ಕದು ನೋಡಣ್ಣ ನೋಡಣ್ಣ ನಿಲಯ ದೊಡ್ಡದು ಗುಡಿಸಲು ಚಿಕ್ಕದು ನೋಡಣ್ಣ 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 ಹಂಡೆ ದೊಡ್ಡದು ಚೆಂಬು ಚಿಕ್ಕದು ನೋಡಣ್ಣ ನೋಡಣ್ಣ ಬಸ್ಸು ದೊಡ್ಡದು ಕಾರು ಚಿಕ್ಕದು ನೋಡಣ್ಣ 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 ನೋಡಣ್ಣ. ಧನ್ಯವಾದಗಳು. ಆನೆಯು ದೊಡ್ಡದು ಇಲಿಯು ಚಿಕ್ಕದು ನೋಡಣ್ಣ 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 ಮರವು ದೊಡ್ಡದು ಗಿಡವು ಚಿಕ್ಕದು ನೋಡಣ್ಣ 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 ನಿಲಯವು ದೊಡ್ಡದು ಗುಡಿಸಲು ಚಿಕ್ಕದು ನೋಡಣ್ಣ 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 ಅಂಡೆಯು ದೊಡ್ಡದು ಚಂಬು ಚಿಕ್ಕದು ನೋಡಣ್ಣ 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 ಬಸ್ಸು ದೊಡ್ಡದು ಕಾರು ಚಿಕ್ಕದು ನೋಡಣ್ಣ ನೋಡಣ್ಣ ನೋಡಣ್ಣ
ಗುಡಿಸಲು ಚಿಕ್ಕದು ನೋದನ್ನ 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 ಅಂದೆವು ದೊಡ್ಡದು ಚೆಂಬು ಚಿಕ್ಕದು ನೋದನ್ನ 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 ಬಸ್ಸು ದೊಡ್ಡದು ಕಾಲು ಚಿಕ್ಕದು ನೋದನ್ನ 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 ನಮಸ್ತೆ, ನಮ್ಮ ಹೆಸರು ದಿಶಾ. ನಮ್ಮ ಅಂಗನವಾಡಿ ಅಕ್ಕಲಾಡಿ ತಪ್ಪಲು. ಆನೆಯು ದೊಡ್ಡದು, ಇಲಿಯು ಚಿಕ್ಕದು, ನೋಡಣ್ಣ ನೋಡಣ್ಣ. ಮರವು ದೊಡ್ಡದು, ಗಿಡವು ಚಿಕ್ಕದು, ನೋಡಣ್ಣ ನೋಡಣ್ಣ. ನಿಲಯವು ದೊಡ್ಡದು, ಗುಡಿಸಲು ಚಿಕ್ಕದು, ನೋಡಣ್ಣ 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 ನೋಡಣ್ಣ. ಹಂಡೆಯು ದೊಡ್ಡದು, ಚೊಂಬು ಚಿಕ್ಕದು, ನೋಡಣ್ಣ ನೋಡಣ್ಣ. ಬಸ್ಸು ದೊಡ್ಡದು, ಕಾರು ಚಿಕ್ಕದು, ನೋಡಣ್ಣ ನೋಡಣ್ಣ. ಧನ್ಯವಾದಗಳು. ನಮಸ್ಕಾರ, ನಾನು ಸೊಣ್ಣೂರಿಂದ ಹಾಡು ಹೇಳ್ತಿದ್ದೇನೆ. ನನ್ನ ಹೆಸರು ಕವನ. ಆನೆ ದೊಡ್ಡದು, ಇಲಿಯು ಚಿಕ್ಕದು, ನೋಡಣ್ಣ ನೋಡಣ್ಣ.